ವ್ಯರ್ಥವಾಗಿ ಹರಿತಾ ಇದೆ ಕುಡಿಯುವ ನೀರು ಹೇಮಾವತಿ ಪೈಪ್ಲೈನ್ ಒಡೆದ ಪರಿಣಾಮ ಚರಂಡಿಗೆ ಕುಡಿಯುವ ನೀರು ಪೋಲಾಗ್ತಾ ಇದೆ ಇದರ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ನೋಡೋಣ ಚರಂಡಿಗೆ ವ್ಯರ್ಥವಾಗಿ ಹರಿತಾ ಇದೆ ಕುಡಿಯುವ ನೀರು ಕುಡಿಯೋಕೆ ನೀರಿಲ್ಲದೆ ಜನ ಒದ್ದಾಡ್ತಾ ಇದ್ರೆ ಇಲ್ಲಿ ಚರಂಡಿಗೆ ಹರಿತಾ ಇದೆ ವ್ಯರ್ಥವಾಗಿ ಯಾಕೆ ಇದರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ ನೋಡೋಣ ಏನಾಗಿದೆ ಅಂತ ತೋವಿನ ಕೆರೆಯಲ್ಲಿ ಹೇಮಾವತಿ ನೀರಿನ ಪೈಪ್ಲೈನ್ ನೀರು ವ್ಯರ್ಥವಾಗಿ ಚರಂಡಿಗೆ ಹರಿತಾ ಇದೆ ಪೈಪ್ಲೈನ್ ಒಡೆದ ಪರಿಣಾಮ ಈ ಘಟನೆ ನಡೆದಿರೋದು ನೋಡ್ತಾ ಇದ್ರೆ ಎಕ್ಸ್ಕ್ಲೂಸಿವ್ ದೃಶ್ಯಗಳಲ್ಲಿ ತೋವಿನ ಕೆರೆಯಲ್ಲಿ ನಡೆದಿರುವಂತಹ ಘಟನೆ ಕೊರಟಗೆರೆ ತಾಲೂಕು ತೋವಿನ ಕೆರೆಯಲ್ಲಿ ಹೇಗೆ ಕುಡಿಯುವ ಹೇಮಾವತಿ ನೀರು ಸುಮ್ಮನೆ ವೇಸ್ಟ್ ಆಗಿ ಹೋಗ್ತಾ ಇದೆ ಒಂದೊಂದು ಮನೆಯಲ್ಲಿ ಒಂದೊಂದು ಕಿಲೋಮೀಟರ್ ಹೋಗ್ತಾರೆ ಈಗಂತೂ ಬೇಸಿಗೆ ಆರಂಭ ಆಗ್ತಾ ಇದೆ ಮಳೆಯ ಅಭಾವ ಇಲ್ಲದೆ ಇದ್ದರೂ ಕೂಡ ಕುಡಿಯೋ ನೀರಿನ ಅಂದರೆ ಶುದ್ಧ ಕುಡಿಯೋ ನೀರಿನ ಅಭಾವ ಇದ್ದೇ ಇದೆ ಎಲ್ಲ ಕಡೆಗೂ ಆದರೆ ಇಲ್ಲಿ ಸುಮ್ಮನೆ ಜನ ನೋಡ್ತಾ ಇದ್ದಾರೆ ತೋವಿನಕೆರೆಯ ಒಂದು ಭಾಗದಲ್ಲಿ ಕೊರಟಗೆರೆ ತಾಲೂಕು ಹೇಮಾವತಿ ನೀರು ವ್ಯರ್ಥವಾಗಿ ಚರಂಡಿಗೆ ಹರಿತಾ ಇದೆ ಇದರ ಬಗ್ಗೆ ಯಾರೂ ಕೂಡ ಗಮನ ಹರಿಸ್ತಾ ಇಲ್ಲ ಇನ್ನು ಗ್ರಾಮಗಳ ಭಾಗ ಏನಿದೆ ಗ್ರಾಮೀಣ ಭಾಗಗಳು ಅಲ್ಲಿ ಕುಡಿಯೋ ನೀರಿಗೆ ದೊಡ್ಡ ತತ್ವಾರ ಪ್ರತಿದಿನ ಇವತ್ತಿಗೂ ಕೂಡ ಬೇರೆ ಬೇರೆ ಕಡೆಯಿಂದ ನೀರು ತೆಗೆದುಕೊಂಡು ಹೋಗುವಂಥ ಪರಿಸ್ಥಿತಿ ಈ ನಗರ ಕಡೆಗೆ ನಗರಗಳಿಗೆ ಬಂದರೆ ನೀರನ್ನು ಕೊಂಡುಕೊಂಡು ಕುಡಿಯುವಂಥ ಪರಿಸ್ಥಿತಿ 10 ರೂಪಾಯಿಗೆ ಅರ್ಧ ಲೀಟ್ರು 20 ರೂಪಾಯಿಗೆ 1 ಲೀಟ್ರು ನೀರಿದೆ ಇವತ್ತಿನ ಬೆಲೆಯಲ್ಲಿ ಜನಸಾಮಾನ್ಯರು ಬಡವರು ಇದನ್ನು ದುಡ್ಡು ಕೊಟ್ಟು ಕುಡಿಯೋದಕ್ಕೆ ಸಾಧ್ಯ ಇದೆಯಾ ಯೋಚನೆ ಮಾಡಬೇಕು ಆದರೆ ಯಾಕೆ ಹೀಗಾಗಿದೆ ಪೈಪ್ಲೈನ್ ಸರಿಪಡಿಸದ ಹೇಮಾವತಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಕೊರಟಗೆರೆ ಪಟ್ಟಣದ ಜಟ್ಟಿ ಅಗ್ರಹಾರ ಕೆರೆ ಮತ್ತು ಮಣುವಿನ ಕುರಿಕೆ ಕೆರೆಗೆ ನೀರು ಬಂದಿದೆ ಈಗ ಆಲ್ರೆಡಿ ಕುಡಿಯುವ ನೀರು ಯೋಜನೆಯ ಪೈಪ್ಲೈನ್ ಒಡೆದು ಭಾರಿ ಪ್ರಮಾಣದ ನೀರು ವ್ಯರ್ಥ ಆಗಿದೆ ಇದು ಒಂದೇ ಕಡೆ ಇಲ್ಲ ಅನೇಕ ಭಾಗಗಳಲ್ಲಿ ಇದೇ ರೀತಿಯಾದಂತಹ ಒಂದು ಘಟನೆ ನಡೆದಿರುವಂಥದ್ದು ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮ ಚನ್ನರಾಯನದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ಇದು ಗ್ರಾಮೀಣ ಭಾಗದ ಕುಡಿಯುವ ನೀರಿನ ಜನರಿಗೆ ನೀರಿನ ಸೌಲಭ್ಯವನ್ನು ಒದಗಿಸುವಂತಹ ಪೈಪ್ಲೈನ್ ಹೇಮಾವತಿ ಕುಡಿಯುವ ನೀರಿನ ಪೈಪ್ಲೈನ್ ನೋಡಿ ಹೆಂಗೆ ಸುಮ್ಮನೆ ವೇಸ್ಟ್ ಆಗ್ತಾ ಇದೆ ಗಂಟಾನುಗಟ್ಟಲೆ ದಿನಗಟ್ಟಲೆ ನೀರು ಸುಮ್ಮನೆ ಪೋಲಾಗ್ತಾ ಇದೆ ಯಾರೂ ಇದರ ಬಗ್ಗೆ ಗಮನ ಹರಿಸೋರೇ ಇಲ್ಲ ಬೇರೆ ಕಡೆ ಆ ವಾಲ್ವನ್ನು ಟರ್ನ್ ಆಫ್ ಮಾಡೋರು ಕೂಡ ಯಾರೂ ಗತಿ ಇಲ್ಲ ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳು ಬೇಜವಾಬ್ದಾರಿ ಆಡಳಿತ ಸುಮ್ಮನೆ ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಪಾಪ ಅವ್ರ ತಾನೆ ಏನು ಮಾಡೋಕ್ಕಾಗುತ್ತೆ ಪೈಪ್ಲೈನ್ ಒಡೆದು ಕಾರಂಜಿಯಾಗಿ ನೀರು ಚಿಮ್ತಾ ಇದೆ ಎರಡು ಕೆರೆಗಳಿಗೆ ಹರಿಯುವಂಥ ಹೇಮಾವತಿ ಕುಡಿಯುವ ನೀರು ಇಲ್ಲಿ ಪೈಪ್ಲೈನ್ನಲ್ಲಿ ಸುಮ್ಮನೆ ಪೋಲಾಗಿ ಚರಂಡಿ ಕಡೆಗೆ ವೇಸ್ಟ್ ಆಗಿ ಹೋಗ್ತಾ ಇದೆ ಸನ್ನತಿ ಕುಮಾರ್ ತೋವಿನಕೆರೆ ತೋವಿನಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೋವಿನಕೆರೆಯಲ್ಲಿ ಬಹು ಕುಡಿಯುವ ಗ್ರಾಮ ಯೋಜನೆ ಅಡಿಯಲ್ಲಿ ಒಂದು ಪೈಪ್ಲೈನ್ ಆಗಿದೆ ಅದು ಏಕಾಏಕಿ ಯಾವುದೇ ಮಾಹಿತಿಗಳಿಂದಲೇ ನಮ್ಮೂರಲ್ಲಿ ಒಂದು ಪೈಪ್ಲೈನು ವೇಸ್ಟ್ ಆಗಿದೆ ಅದರಿಂದ ನೀರು ತುಂಬ ವೇಸ್ಟ್ ಆಗ್ತಿದೆ ಅಪರೂಪಕ್ಕೆ ಮಳೆ ಬಂದಿತ್ತು ಇಂಥ ಸಂದರ್ಭದಲ್ಲಿ ಕೂಡ ತೋವಿನಕೆರೆಯಲ್ಲಿ ಈ ಥರ ಪರಿಸ್ಥಿತಿಯಲ್ಲಿ ಹನಿ ಹನಿ ನೀರಿಗೂ ಜೀವ ಮುಖ್ಯ ನೀರು ವಿದ್ಯುತ್ನ ಉಳಿಸೋಕ್ಕಾಗದಂಥ ಕಾಲದಲ್ಲಿ ಇಂಥ ನೀರು ವೇಸ್ಟ್ ಆಗ್ತಿದೆ ಇದಕ್ಕೆ ಏನು ಸಂಬಂಧಪಟ್ಟ ಇಲಾಖಾವಾರು ಇದೆ ಆ ಅಧಿಕಾರಿಗಳು ಇದ್ರ ಕಡೆ ಗಮನ ಕೊಡಬೇಕು ಯಾರಾದರೂ ಎರಡು ಒಂದು ಗಿಡಕ್ಕೋ ಮನೆ ಮುಂದೆ ಹಾಕಿದ್ರೆ ಕೇಳೋ ಅಂಥ ಅಧಿಕಾರಿಗಳು ಇವತ್ತು ಎಲ್ಲೋಗಿದ್ದಾರೆ
ಸತ್ತೋಗಿದೆಯಾ ಈ ಸರ್ಕಾರ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಅನ್ಯಾಯವಾದಂತ ಇಷ್ಟೊಂದು ನೀರು ವೇಸ್ಟ್ ಆದ್ರೆ ಮುಂದಿನ ಜೀವಾದಿಗಳಿಗಾಗ್ಲಿ ಮನುಷ್ಯರಿಗಾಗ್ಲಿ ನೀರಿನ ಪ್ರಾಬ್ಲಮ್ ಎಷ್ಟು ತೊಂದರೆ ಆಗ್ತಿದೆ ಅನ್ನೋದನ್ನ ನೀವು ದಯಮಾಡಿ ಇದನ್ನ ಎಚ್ಚೆತ್ತುಕೊಳ್ಬೇಕು. ಈ ಇಲಾಖಾವಾರ ಅಧಿಕಾರಿಗಳು ಇದಕ್ಕೆ ತಲೆ ಕೊಡ್ಬೇಕಾಗುತ್ತೆ. ಇದು ಅವ್ರ ಜವಾಬ್ದಾರಿ ಇದೆ. ಯಾವುದೋ ಒಂದು ವಿಚಾರಗಳಿಗೆ ಸುಮ್ಮನೆ ಮಾಡಿಬಿಟ್ಟು ಯಾವುದೋ ಕಾಲದಲ್ಲಿ ಮಾಡಿ ಯಾವುದೋ ಕಾಲದಲ್ಲಿ ಹೋಗ್ಬಿಟ್ಟಿದ್ದಾರೆ. ಇದು ಬಹು ಕುಡಿಯುವ ನೀರಿಂದು ಯೋಜನೆ ಎಲ್ಲಿನವರೆಗೂ ಆಗಿದೆ? ಎಲ್ಲಿಂದ ಕುಡಿಕೆಯಿಂದ 8-7 ಪಂಚಾಯತಿಗೆ ಆಗಿದೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಬಟ್ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ 24 ಹಳ್ಳಿಗೂ ಈ ಒಂದು ಯೋಜನೆ ತಲುಪಿದೆ. ಎಷ್ಟು ವರ್ಷದ ಹಿಂದೆ ಈ ಕಾಮಗಾರಿ ಆಗಿತ್ತು? ಸುಮಾರು 6-7 ವರ್ಷದ ಹಿಂದೆ ಆಗಿರೋದು. ಎಲ್ಲಿ ಇಲ್ಲಿವರೆಗೂ ನೀರೇ ಬಂದಿಲ್ಲ. ಇವತ್ ಬಿಟ್ಟಿದ್ದಾರ ಅಥವಾ ಅದೇನು ಅನ್ನೋದು ಗೊತ್ತಿಲ್ಲ. ಸ್ಥಳೀಯವಾಗಿ ಪಂಚಾಯತಿಯವರಾಗಿರ್ಬೋದು, ಸಂಬಂಧಪಟ್ಟಂತ ನೀರಾವರಿ ಇಲಾಖೆ ಇಲ್ಲ, ನೀರಾವರಿ ಇಲಾಖೆಯವ್ರಿಗೂ ಮಾಹಿತಿ ಇಲ್ವೋ ಗೊತ್ತಿಲ್ಲ. ಎಸ್ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ ಕೊರಟಗೆರೆಯಿಂದ. ಮೂರ್ತಿ, ಈ ಘಟನೆ ನಡೆದಿದ್ದು ಯಾವಾಗ? ಸೊ ಇಷ್ಟೊಂದು ನೀರು ಪೋಲಾಗ್ತಾ ಇದೆ, ದಿನಗಟ್ಟಲೆ ಈ ನೀರು ವೇಸ್ಟ್ ಆಗಿರುವಂಥದ್ದು. ಹೇಮಾವತಿ ನಾಲಾ ಅಧಿಕಾರಿಗಳು ಅಥವಾ ಏನು ಕುಡಿಯೋ ನೀರಿನ ಬಗ್ಗೆ ಸಾಕಷ್ಟು ವಿವಾದ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ. ಜೊತೆಗೆ ಗ್ರಾಮೀಣ ಭಾಗಗಳಿಗೆ ಕುಡಿಯೋ ನೀರನ್ನು ಹರಿಸಬೇಕು ಅನ್ನುವಂಥದ್ದು ದೊಡ್ಡದ ಸಮಸ್ಯೆ ಆಗ್ತಾ ಇದೆ. ಇಷ್ಟರ ಮಧ್ಯೆ ಈ ಸಮಸ್ಯೆನ ಯಾಕೆ ಸರಿಪಡಿಸಲಿಲ್ಲ ಬೇಗ ಅಂತ? ಅದು ಗುರುಪ್ರಸಾದ್, ಇದು ತೋಯಿನಕೆರೆ ಗ್ರಾಮದಲ್ಲಿ ನಡೆದಿರುವಂತ ಘಟನೆ. ಹೇಮಾವತಿ ನಾಲೆಯಿಂದ ತೋಯಿನಕೆರೆ ಮಾರ್ಗವಾಗಿ ಮೂರ್ತಿನ ಧ್ವನಿ ಕೇಳಿಸ್ತಾ ಇದೆಯಾ? ಹೌದು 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 ಗುರುಪ್ರಸಾದ್. ಹಲೋ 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 ಎಸ್ ಮೂರ್ತಿ, ಆಡಿಯೋ ಲಭ್ಯ ಆಗ್ತಾ ಇಲ್ಲ, ಮತ್ತೆ ಸಂಪರ್ಕಿಸ್ತೀವಿ. ಚರಂಡಿಗೆ ವ್ಯರ್ಥವಾಗಿ ಹರಿತಾ ಇರುವಂತಹ ಕುಡಿಯೋ ನೀರಿದು. ಹೇಮಾವತಿ ಪೈಪ್ಲೈನ್ ಒಡೆದಂತಹ ಪರಿಣಾಮ ಚರಂಡಿಗೆ ಸುಮ್ಮನೆ ನೀರು ಹೋಗ್ತಾ ಇದೆ. ನೋಡ್ತಾ ಇದ್ರಿ, ನಿನ್ನೆಯಿಂದನೂ ಈ ನೀರು ಹೋಗ್ತಾ ಇದೆ ಅನ್ನುವಂಥದ್ದು ನಿನ್ನೆ ನಡೆದಿರುವಂಥ ಘಟನೆ. ಸೊ ಆಮೇಲೆ ಇವತ್ತು ಬಂದು ಅಧಿಕಾರಿಗಳು ಅದಕ್ಕೇನೋ ಒಂದು ಸ್ವಲ್ಪ ತಡೆಯೊಡ್ಡುವಂತಹ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮ. ಸೊ ಆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮೀಣ ಭಾಗದ ಕುಡಿಯುವ ನೀರಿನ ಸೌಲಭ್ಯಕ್ಕೋಸ್ಕರ ನಿರ್ಮಾಣ ಮಾಡಿರುವಂತಹ ಹೇಮಾವತಿ ನಾಲೆ ನೀರು ಕೊರಟಗೆರೆ ಪಟ್ಟಣ, ಜಟ್ಟಿ ಅಗ್ರಹಾರ ಕೆರೆ ಮತ್ತು ಮಣುವಿನ ಕುರಿಕೆ ಈ ಹೋಬಳಿಗಳಿಗೆ, ಈ ಒಂದು ಪಂಚಾಯತಿ ಭಾಗಗಳಿಗೆ ನೀರು ಕುಡಿಯುವ ನೀರಿನ ಸರಬರಾಜು ಮಾಡುವಂತಹ ಪೈಪ್ಲೈನ್ ಅದೇ ಇಲ್ಲಿ ಒಡೆದು ಹೋಗಿದೆ. ಸೊ ಇನ್ನು ಆ ಭಾಗದ ಜನರಿಗೆ ಕುಡಿಯೋ ನೀರು ನಿನ್ನೆಯಿಂದನೂ ಕೂಡ ಇಲ್ಲ. ಸೊ ಈ ಘಟನೆ ನಡೆದು ಹೋಗಿದೆ. ಪೈಪ್ಲೈನ್ ಸರಿಪಡಿಸದ ಹಿನ್ನೆಲೆ ಈ ಒಂದು ಘಟನೆ ನಡೆದಿರುವಂಥದ್ದು. ಎಸ್, ನಮ್ಮ ಪ್ರತಿನಿಧಿ ಮೂರ್ತಿ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ. ಮೂರ್ತಿ, ಇದು ನಿನ್ನೆ ಎಷ್ಟೊತ್ತಿಗೆ ಘಟನೆ ನಡೀತು? ಸೊ ಘಟನೆ ನಡೆದು ಎಷ್ಟೊತ್ತಿಗೆ ಆದ್ಮೇಲೆ ಹೇಮಾವತಿ ಅಧಿಕಾರಿಗಳು ಬಂದರು, ಏನು ಸರಿ ಮಾಡಿದ್ದಾರೆ ಹೆಂಗೆ ಅಂತ? ಹೌದು ಗುರುಪ್ರಸಾದ್, ಇದು ನಿನ್ನೆ 10 ಆಗಿರುವಂತ ಘಟನೆ. ಓಕೆ, ಆಮೇಲೆ ಗ್ರಾಮದಲ್ಲಿ ಮುಖ್ಯ ರಸ್ತೆಯಲ್ಲಿ ಹಾದೋಗಿದೆ ಪೈಪ್ಲೈನ್, ಹೇಮಾವತಿ ಪೈಪ್ಲೈನ್. ಆ ಪೈಪ್ ಲೈನ್ ಬೆಳಿಗ್ಗೆ 10 ಹೊಡೆದೋಗಿದೆ, 10 ಸಂಜೆವರೆಗೂ ಹಾಗೆ ಹೋಗಿದೆ ನೀರೋದು. ನಿನ್ನೆ ರಜಾ ದಿನ ಆಗಿರೋದ್ರಿಂದ ಯಾವ್ದೇ ಅಧಿಕಾರಿಗಳು ಫೋನ್ ಕೂಡ ರಿಸೀವ್ ಮಾಡಿಲ್ಲ, ಯಾರು ಬಂದಿಲ್ಲ. ಮತ್ತೆ ಸಂಜೆ ಬಂದು ನೀರು ಸಂಪರ್ಕನ ಅಲ್ಲಿ ಕಡಿತ ಮಾಡಿದ್ದಾರೆ. ಅದು ಸರ್ಪಡಿಸದ ಕೆಲಸ ಇಲ್ಲಿವರೆಗೂ ಮಾಡಿಲ್ಲ. ಈಗ ಪಟ್ಟ ಪಂಚಾಯತಿ ಮುಖ್ಯಾಧಿಕಾರಿಗಳಿಂದ ಹೋಗ್ತಾ ಇದಾರೆ ಮಾಹಿತಿ ಇದೆ ನಮ್ಗೆ. ಹೇಮಾವತಿ ಇಲಾಖೆ ಅಧಿಕಾರಿಗಳು ಇಲ್ಲಿವರೆಗೂ ಭೇಟಿ ಕೊಟ್ಟಿಲ್ಲ, ಮತ್ತೆ ಅದನ್ನ ಪರಿಶೀಲನೆ ಮಾಡುವಂತ ಪ್ರಯತ್ನ ಕೂಡ ಆಗಿಲ್ಲ. ಅಲ್ಲ, ಒಡೆದೋಗೋದಕ್ಕೆ ಕಾರಣ ಏನು? ಅದ್ರ ಮೇಲೆ ಭಾರ ಏನಾದ್ರೂ ಆಯ್ತಾ ಅಥವಾ ಅಲ್ಲಿ ಇದ್ದಕ್ಕಿದ್ದ ಹಾಗೆ ಪೈಪ್ಗಳು ಒಡೆದೋಗಿರುವಂತದ್ದ ಕಳಪೆ ಕಾಮಗಾರಿನ ಏನು ಅಂತ? ಹೌದು, ಅದು ರಸ್ತೆ ಪಕ್ಕದಾಗೆ ಮುಖ್ಯ ರಸ್ತೆ ಪಕ್ಕದಾಗೆ ಹಾದೋಗಿದೆ ಏನದು. ಪ್ರತಿನಿತ್ಯ ಈ ಸಿಮೆಂಟ್ ಲಾರಿಗಳು ಅಥವಾ ಈ ಜಲ್ಲಿ ತುಂಬಿದ ಲಾರಿಗಳು, ರಜ ಲಾರಿಗಳು ಸಂಚಾರ ಮಾಡ್ತವೆ. ರಸ್ತೆ ಪಕ್ಕದಾಗೆ ಇರೋದ್ರಿಂದ ಈಗ 2 ಸತಿ ಅಲ್ಲಿ ಒಡೆದೋಗಿದೆ ಪೈಪ್ ಲೈನ್. ಓಕೆ, ಸೊ ಇದು ಅಧಿಕಾರಿಗಳಿಗೆ ಗೊತ್ತಾಗಿಲ್ವಾ ಅಂತ ಮೂರ್ತಿ? ನಿನ್ನೆ ಹೇಮಾವತಿ ಇಲಾಖೆ ಅಧಿಕಾರಿಗೆ ಫೋನ್ ಮಾಡಿದ್ರೆ ಅವ್ರು ಫೋನ್ ರಿಸೀವ್ ಮಾಡಿಲ್ಲ, ರಜಾ ಇತ್ತು ಅಂತ ಹೇಳ್ತಾರೆ. ಇವತ್ತು ನಿನ್ನೆ ಸಂಜೆ ಫೋನ್ ಮಾಡಿದ್ದೆ ನಾನು ಪಟ್ಟ ಪಂಚಾಯತಿ ಮುಖ್ಯಾಧಿಕಾರಿಗಳಿಗೆ, ಅವ್ರು ಇವತ್ತು ಬೆಳಿಗ್ಗೆ ಹೋಗಿದ್ದಾರೆ ಅಂತಲ್ಲಿ. ಓಕೆ, ಈಗ ನೀರು ಪೋಲಾಗದೆ ನಿಂತಿದ್ಯಾ? ಕುಡಿಯೋ ನೀರು ಊರಿನವ್ರಿಗೆ ಸಿಗ್ತಾ ಇದೆಯಾ ಹೆಂಗೆ? ಈಗ ಸ್ಥಗಿತ ಮಾಡಿದ್ದಾರೆ, ಕಡಿತ ಮಾಡಿದ್ದಾರೆ, ನೀರನ್ನ ನಿಲ್ಲಿಸಿದ್ದಾರೆ. ರಿಪೇರಿ ಮಾಡೋ ಕೆಲಸ ಅಂತ ಯಾರು ಮಾಡಿಲ್ಲ, ಇಲ್ಲಿ ಮಾಡಿಲ್ಲ. ಅಂದ್ರೆ ಈಗ ಆಗಿರುವಂತ ಘಟನೆ ಅಂದ್ರೆ ಈಗ ಕೊರಟಗೆರೆ ಪಟ್ಟಣಕ್ಕೆ ನೀರನ್ನ ಪೂರೈಸುವಂತಹ ಮೇನ್ ಪೈಪ್ ವೈರ್ ಇದು ಲೈನು, ಮತ್ತು ಅಗ್ರಹಾರ ಕೆರೆ ಮತ್ತು ಮಣುವಿನ ಕುರಿಕೆ ಕೆರೆಗೆ ಅಂದ್ರೆ ಅಲ್ಲಿಂದ ತೆಗೆದುಕೊಂಡು ಹೋಗುವಂತ ನೀರು ಅಂದ್ರೆ ಅಲ್ಲಿ ಯಾವ್ದಕ್ಕೂ ಯಾವ ಭಾಗಕ್ಕೂ ಕೂಡ ಈಗ ಕುಡಿಯೋ ನೀರಿನ ಸಂಪರ್ಕ ಇಲ್ಲ, ಕಟ್ ಆಗಿದೆ ಅಂತ. ಪಟ್ಟಣಕ್ಕೆ ಪಟ್ಟಣದ ಜಟ್ಟಿಗೆ ಕೆರೆಗೆ ಹೋಗುತ್ತೆ, ಮತ್ತೆ ಮಣುವಿನ ಕುರಿಕೆ ಕೆರೆಗೆ ಹೋಗುತ್ತೆ, ನೀರು ಶೇಖರಣೆ ಆಗುತ್ತೆ, ಅಲ್ಲಿಂದ ಜನಕ್ಕೆ ಸರಬರಾಜು ಆಗುತ್ತೆ. ಕುಡಿ ನೀರಿಗೆ ಅಂತಾನೆ ಹೋಗ್ತಾರಂತ ಪೈಪ್ ಲೈನ್ ಇದು.
ಓಕೆ, ಈಗ ಹೇಮಾವತಿ ಅಧಿಕಾರಿಗಳು ಎಷ್ಟೊತ್ತಿಗೆ ಬಂದ್ರು ಬೆಳಗ್ಗೆ ಏನಾದ್ರು ಮುಂದಿನ ಬಂದಿಲ್ಲ ಹೇಮಾವತಿ ಇಲಾಖೆ ಅಧಿಕಾರಿಗಳು ಇಲ್ಲಿವರೆಗೂ ಬಂದಿಲ್ಲ, ಪಟ್ಟ ಪಂಚಾಯತಿ ಮುಖ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭೇಟಿ ಕೊಟ್ಟಿದ್ದಾರೆ. ಓಕೆ ಓಕೆ, ಥ್ಯಾಂಕ್ ಯು ಮೂರ್ತಿ ಮಾಹಿತಿಗೆ. ಎಸ್, ಹೇಮಾವತಿ ಇಲಾಖೆ ಅಧಿಕಾರಿಗಳು, ಸೊ ಹೇಗೆ ಇಂಜಿನಿಯರ್ಗಳು ಮತ್ತು ಹೇಮಾವತಿ ನಾಲೆಯ ಅಧಿಕಾರಿಗಳು ಎಷ್ಟು ಬೇಜವಾಬ್ದಾರಿತನದಿಂದ ವರ್ತಿಸ್ತಾ ಇದ್ದಾರೆ ಅಂತಂದರೆ, ಇವತ್ತು ಭಾನುವಾರ ಅಲ್ಲ, ಬಹುಶಃ ಅವರೆಲ್ಲರೂ ಕೂಡ ರಜೆ ತೆಗೆದುಕೊಂಡಿರಬಹುದು. ನಿನ್ನೆ ನಡೆದಿರುವಂಥ ಘಟನೆ, ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆಯವರೆಗೂ ಸತತ 6-7 ಗಂಟೆಗಳ ಕಾಲ ಈ ನೀರು ಇಷ್ಟೇ ಪ್ರಮಾಣದಲ್ಲಿ ಪೋಲಾಗಿದೆ. ಇದು ಯಾವುದೋ ಚರಂಡಿ ನೀರಲ್ಲ, ಇದು ಕುಡಿಯುವ ಶುದ್ಧವಾದಂತಹ ನೀರು, ಜನರಿಗೆ ಶುದ್ಧವಾದಂಥ ನೀರು ಪೂರೈಸುವಂತಹ ಕುಡಿಯುವ ನೀರಿನ ಪೈಪ್ಲೈನ್. ಇಷ್ಟು ಕುಡಿಯುವ ನೀರು ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಕೂಡ ಪೋಲಾಗಿದೆ. ಬೆಳಗ್ಗೆ ಆದರೂ ಕೂಡ ಯಾವುದೇ ಅಧಿಕಾರಿಗಳು ಬಂದಿಲ್ಲ, ಮತ್ತು ಅದು ಏನು ಪೈಪ್ಲೈನ್ ಹಾಕಿದ್ದಾರೆ ಆ ಜಾಗವೇ ಸರಿ ಇಲ್ಲ, ಸೂಕ್ತವಾದಂತಹ ಸ್ಥಳ ಅಲ್ಲ ಅದು. ಅದು ರಸ್ತೆ ರಸ್ತೆ ಭಾಗದಲ್ಲಿ ಒಂದು ಡಿವಿಯೇಟ್ ಆಗುತ್ತೆ, ಆ ರಸ್ತೆಯ ಭಾಗದಲ್ಲಿ ಸಾಕಷ್ಟು ಭಾರಿ ವಾಹನಗಳು, ಲಾರಿ ಬಸ್ಗಳೆಲ್ಲ ಓಡಾಡ್ತಾ ಇರ್ತವೆ. ಇದು 2ನೇ ಬಾರಿ ಈ ರೀತಿ ಆಗಿರುವಂಥದ್ದು, ಇದು 2nd ಟೈಮ್. ಆದರೂ ಕೂಡ ಹೇಮಾವತಿ ಅಧಿಕಾರಿಗಳು, ಜಲಮಂಡಳಿಯ ಅಧಿಕಾರಿಗಳು ಇದ್ರ ಬಗ್ಗೆ ಎಷ್ಟು ನಿರ್ಲಕ್ಷ್ಯ ಅಂದರೆ, ಒಂದು ತೇಪೆ ಹಾಕದ ಬಿಟ್ಟ ಅವತ್ತಿಗಲ್ಲಿಗೆ, ಮುಂದೆ ಇನ್ಯಾವತ್ತಾದರೂ ಕಿತ್ಕೊಂಡಾಗ ನೋಡೋಣ ಅಂತ. ಸೊ ಇದು ನಮ್ಮ ಅಧಿಕಾರಿಗಳು ಮಾಡುವಂತಹ ಬೇಜವಾಬ್ದಾರಿ ಕೆಲಸ, ಸರ್ಕಾರಿ ಸಂಬಳಕ್ಕೆ ಇವರ ಬೇಜವಾಬ್ದಾರಿ ಕೆಲಸಕ್ಕೆ ಜನ ಸುಮ್ಮನೆ ಇರೋದಕ್ಕೆ ಎಲ್ಲವೂ ಕೂಡ ಒಂಥರ ಮ್ಯಾಚ್ ಆಗ್ತಾ ಇದೆ. ಇದೆಲ್ಲ ಪಾಪ ಜನ ಏನು ಮಾಡ್ತಾರೆ ನೋಡಿ, ಸುಮ್ಮನೆ ನೋಡ್ತಾ ಇದ್ದಾರೆ, ಯಾರು ಹೋಗಿ ಏನು ಕೇಳ್ತಾರೆ, ಯಾರು ಕೇಳಿದ್ರು ಯಾವ ಉತ್ತರನೂ ಕೊಡೋದಿಲ್ಲ, ಅವ್ರನ್ನ ಕೇಳಿ ಇವ್ರನ್ನ ಕೇಳಿ ಅಂತ ಜನರನ್ನೇ ದಿಕ್ಕು ತಪ್ಪಿಸ್ತಾರೆ. ಇನ್ನಲ್ಪ ಸ್ವಲ್ಪ ಗೊತ್ತಿದ್ದವರು ಹೋದರೆ ಅವ್ರಿಗೆ ದಬಾಯಿಸಿ ಕಳಿಸ್ತಾರೆ. ಇದು ನಡೀತಾ ಇರುವಂತಹ ವ್ಯವಸ್ಥೆ. ಈ ವ್ಯವಸ್ಥೆಯಲ್ಲಿ ಜನರಿಗಿರುವಂತಹ ಕುಡಿಯುವ ನೀರಿನ ವ್ಯವಸ್ಥೆ ಅವ್ಯವಸ್ಥೆಯಾಗಿ ಹೋಗ್ತಾ ಇದೆ. ಕೊರಟಗೆರೆ ಪಟ್ಟಣದ ಜನತೆಗೆ ಕುಡಿಯುವ ನೀರು ಇದೀಗ ಚರಂಡಿ ಪಾಲಾಗ್ತಾ ಇದೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಅಮೋಘ್ ಟಿವಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ತುಮಕೂರಿನ ಪ್ರತಿ ಕ್ಷಣದ ಸುದ್ದಿಗಳು ನಿಮ್ಮ ಮುಂದೆ.